Hello students, today we are going to learn one story that is called Mitratva. It is about owl and donkey. So Mitratva means friendship. Mitratva means friendship. Friendship. This story tells about friendship between owl. Owl means gube and katte. Katte means donkey. Okay, let us start reading the first para. ಒಂದು ಕಾಡಿನಲ್ಲಿ ಒಬ್ಬ ರೈತನಿದ್ದ. ಒಂದು ಮೀನ್ಸ್ ಒನ್ ಇನ್ ಒನ್ ವಿಲೇಜ್. ಊರು ಮೀನ್ಸ್ ವಿಲೇಜ್. ಇನ್ ಒನ್ ವಿಲೇಜ್ ಒಬ್ಬ ರೈತನಿದ್ದ. ಒನ್ ಫಾರ್ಮರ್. ರೈತ ಮೀನ್ಸ್ ಫಾರ್ಮರ್ ವಾಸ್ ದೇರ್. ಆತ ಮೀನ್ಸ್ ದಟ್ ರೈತ ಒಂದು ಕತ್ತೆಯನ್ನು ಸಾಕಿದ್ದ. ಹಿ ರೈಸ್ಡ್ ಒನ್ ಡಾಂಕಿ. ಕತ್ತೆ ಮೀನ್ಸ್ ಡಾಂಕಿ. ಹಿ ಹ್ಯಾಡ್ ಒನ್ ಡಾಂಕಿ. ರೈತನು ಪ್ರತಿದಿನ, ದಟ್ ಫಾರ್ಮರ್ ಪ್ರತಿದಿನ ಮೀನ್ಸ್ ಡೈಲಿ, ಡೈಲಿ ಹೊಲದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಬಿಸಿಲಿನಲ್ಲಿ ದುಡಿದು ದಣಿವಾಗುತ್ತಿದ್ದನು. ಮೀನ್ಸ್ ಡೈಲಿ ಹೊಲದಲ್ಲಿ ಮೀನ್ಸ್ ಫೀಲ್ಡ್. ಇನ್ ಈಸ್ ಫೀಲ್ಡ್ ಫ್ರಮ್ ದ ಬಿಗಿನಿಂಗ್. ಬೆಳಗ್ಗೆಯಿಂದ ಮೀನ್ಸ್ ಫ್ರಮ್ ದ ಬಿಗಿನಿಂಗ್, ಫ್ರಮ್ ದ ಮಾರ್ನಿಂಗ್. ಬೆಳಗ್ಗೆ ಮೀನ್ಸ್ ಮಾರ್ನಿಂಗ್. ಬೆಳಗ್ಗೆಯಿಂದ ಮೀನ್ಸ್ ಸಿನ್ಸ್ ಫ್ರಮ್ ದ ಮಾರ್ನಿಂಗ್ ಟು ಸಂಜೆಯವರೆಗೂ. ಮಾರ್ನಿಂಗ್ ಟು ಈವ್ನಿಂಗ್. ಸಂಜೆ ಮೀನ್ಸ್ ಈವ್ನಿಂಗ್. ಬೆಳಗ್ಗೆ ಮೀನ್ಸ್ ಮಾರ್ನಿಂಗ್. ಬಿಸಿಲಿನಲ್ಲಿ ಮೀನ್ಸ್ ಇನ್ ಸನ್ ರೇಸ್. ದುಡಿದು ವರ್ಕ್. ದುಡಿದು ಮೀನ್ಸ್ ವರ್ಕ್. ಯೂಸ್ ಟು ವರ್ಕ್ ಅಂಡರ್ ಸನ್ ರೇಸ್ ಡೈಲಿ ಮಾರ್ನಿಂಗ್ ಟು ಈವ್ನಿಂಗ್. ಆ್ಯಂಡ್ ದಣಿವಾಗುತ್ತಿತ್ತು. ದಣಿವು ಮೀನ್ಸ್ ಟಯರ್ಡ್. ಸೊ he used to tired because he used to work whole day. ಈತ means farmer. ತನ್ನ means his ತನ್ನ ಜೊತೆಗೆ ಕತ್ತೆಯನ್ನು ಕರೆದುಕೊಂಡು ಹೋಗಿ ಅದರ ಕೈಯಲ್ಲಿಯೂ ಕೆಲಸ ಮಾಡಿಸುತ್ತಿದ್ದ. ತನ್ನ ಜೊತೆಗೆ ಮೀನ್ಸ್ ಜೊತೆ ಮೀನ್ಸ್ ವಿತ್. ದಟ್ ರೈತ along with him he used to take katte means donkey. He used to take donkey with him. Hogi means he used to go. Karedukondu means he used to take. Hogu means he used to go. He used to go to the field with a katte and he used to work. He used to give work for that donkey. ಅದರ ಕೈಯಲ್ಲಿಯೂ ಕೆಲಸ ಮಾಡಿಸುತ್ತೆ. ಕೆಲಸ ಮೀನ್ಸ್ ವರ್ಕ್. he has to take work from that donkey also. Then ಇದರಿಂದ because of this work ಕತ್ತೆಗೂ for donkey also ಬಹಳ ಆಯಾಸವಾಗುತ್ತಿತ್ತು. donkey also used to get ಬಹಳ means more or lot. That donkey also used to get ayasa means tired. So that donkey also get tired because of the work. ಕತ್ತೆಗೆ ತನಗೆ ಇಷ್ಟ ಬಂದ ಕಡೆ ಓಡಾಡುವ ಸ್ವಾತಂತ್ರ್ಯವೇ ಇರಲಿಲ್ಲ. ದಟ್ ಡಾಂಕಿ ಕತ್ತೆಗೆ ಫಾರ್ ಡಾಂಕಿ ಇಷ್ಟ ಬಂದ ಕಡೆ ಮೀನ್ಸ್ ವೆರೆವರ್ ಇಟ್ ವಾಂಟ್ ಟು ಗೋ ಕಡೆ ಓಡಾಡುವ. ರೋಮಿಂಗ್ ಹಿಯರ್ ಆ್ಯಂಡ್ ದೇರ್. ದಟ್ ಡಾಂಕಿ ಡಸಂಟ್ ಹ್ಯಾಸ್ ಎನಿ ಫ್ರೀಡಮ್ ಟು ರೋಮ್ ಹಿಯರ್ ಆ್ಯಂಡ್ ದೇರ್. ಓಡಾಡುವ, ಇಷ್ಟ ಬಂದ ಕಡೆ ಓಡಾಡುವ ಮೀನ್ಸ್ ರೋಮಿಂಗ್ ಹಿಯರ್. ಓಡಾಡು ಮೀನ್ಸ್ ರೋಮಿಂಗ್. ಓಕೆ. ಸೊ ಬಿಕಾಸ್ ಆಫ್ ರೈತ ದಟ್ ಡಾಂಕಿ ಹ್ಯಾಸ್ ನೋ ಫ್ರೀಡಮ್ ಟು ರೋಮ್ ಹಿಯರ್ ಆ್ಯಂಡ್ ದೇರ್. ಸ್ವಾತಂತ್ರ್ಯ ಮೀನ್ಸ್ ಫ್ರೀಡಮ್. ದೇರ್ ಇಸ್ ನೋ ಫ್ರೀಡಮ್ ಫಾರ್ ದಟ್ ಡಾಂಕಿ ಟು ರೋಮ್ ಹಿಯರ್ ಆ್ಯಂಡ್ ದೇರ್. ಇರಲಿಲ್ಲ ಮೀನ್ಸ್ ದೇರ್ ವಾಸ್ ನೋ ಫ್ರೀಡಮ್. ಆದರೆ ರೈತ ದಟ್ ರೈತ ರಾತ್ರಿ ಹೊತ್ತು ನೈಟ್ ಟೈಮ್ ಕತ್ತೆಯನ್ನು ಫಾರ್ ಡಾಂಕಿ ಕಟ್ಟಿ ಹಾಕದೆ ಸ್ವತಂತ್ರವಾಗಿ ಬಿಟ್ಟು ತಾನು ಮಲಗಲು ಹೋಗುತ್ತಿದ್ದ. ಡ್ಯೂರಿಂಗ್ ನೈಟ್ ಟೈಮ್ ಓನ್ಲಿ. ರಾತ್ರಿ ಹೊತ್ತು ಮೀನ್ಸ್ ನೈಟ್ ಟೈಮ್. ಕತ್ತೆಯನ್ನು ಕಟ್ಟಿ ಹಾಕದೆ. ಕತ್ತೆಯನ್ನು
ಕಟ್ಟಿ ಹಾಕದೆ. ಇನ್ ನೈಟ್ ಟೈಮ್ ಹಿ ವಾಸ್ ನಾಟ್ ಟೈಯಿಂಗ್ ದಟ್ ಡಾಂಕಿ, ಮೀನ್ಸ್ ಹಿ ಈಸ್ ಸ್ವತಂತ್ರವಾಗಿ ಬಿಟ್ಟು. ಹಿ ಯೂಸ್ ಟು ಲಿವ್ ಡಾಂಕಿ ಫ್ರೀಲಿ ಇನ್ ದ ನೈಟ್ ಟೈಮ್ ಆ್ಯಂಡ್ ತಾನು ಮಲಗಲು ಹೋಗ್ತಿದ್ದ. ಹಿ ಯೂಸ್ ಟು ಸ್ಲೀಪ್ ನೈಟ್ ಬೈ ಅಲೋಯಿಂಗ್ ಡಾಂಕಿ ಫ್ರೀಲಿ. ದೆನ್ ಈ ಸಮಯದಲ್ಲಿ ಡ್ಯೂರಿಂಗ್ ದಿಸ್ ಟೈಮ್ ಕತ್ತೆ ಸ್ವತಂತ್ರವಾಗಿ ಸಂತೋಷದಿಂದ ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಮೇಯುತ್ತಿತ್ತು. ಡ್ಯೂರಿಂಗ್ ದಿಸ್ ಟೈಮ್, ಈ ಸಮಯದಲ್ಲಿ ಕತ್ತೆ ಡಾಂಕಿ ಸ್ವತಂತ್ರವಾಗಿ ಮೀನ್ಸ್ ಫ್ರೀಲಿ, ಸಂತೋಷದಿಂದ ಹ್ಯಾಪಿಲಿ, ಅಲ್ಲಿ ಇಲ್ಲಿ ಹಿಯರ್ ದೇರ್, ಅಲ್ಲಿ ಮೀನ್ಸ್ ದೇರ್, ಇಲ್ಲಿ ಮೀನ್ಸ್ ಹಿಯರ್, ಸುತ್ತಾಡುತ್ತಾ ರೋಮಿಂಗ್, ಮೇಯುತ್ತಿತ್ತು. ಮೇಯುತ್ತಿತ್ತು ಮೀನ್ಸ್ ಈಟಿಂಗ್. So during night time donkey used to roam here and there and he used to eat. ಹೀಗೆ ರಾತ್ರಿ ಹೊತ್ತು ಓಡಾಡುತ್ತಿರುವಾಗ, ಸೊ ಲೈಕ್ ದಿಸ್ ವೆನ್ ಇಟ್ ರೋಮಿಂಗ್ ಹಿಯರ್ ಆ್ಯಂಡ್ ದೇರ್ ಡ್ಯೂರಿಂಗ್ ನೈಟ್, ಅದಕ್ಕೆ ಫಾರ್ ಡಾಂಕಿ ಒಂದು ಗೂಬೆಯ ಜೊತೆ ಸ್ನೇಹ ಬೆಳೆಯಿತು. ಒಂದು ಗೂಬೆ ಮೀನ್ಸ್ ಒನ್ ಔಲ್, ಇಟ್ ಜೊತೆ ವಿತ್ ಔಲ್ ಸ್ನೇಹ ಬೆಳೆಯಿತು. ಇಟ್ ಮೇಡ್ ಫ್ರೆಂಡ್ಶಿಪ್ ವಿತ್ ಒನ್ ಔಲ್. ಗೂಬೆ ಮೀನ್ಸ್ ಔಲ್. ಆ ನಂತರ ಆಫ್ಟರ್ ದಟ್ ಇಬ್ಬರೂ ಮೀನ್ಸ್ ಬೋತ್ ಔಲ್ ಆ್ಯಂಡ್ ಡಾಂಕಿ ಪ್ರತಿ ರಾತ್ರಿ, ರಾತ್ರಿ ಮೀನ್ಸ್ ನೈಟ್, ಪ್ರತಿ ರಾತ್ರಿ ಮೀನ್ಸ್ ಎವ್ರಿ, ಪ್ರತಿ ಮೀನ್ಸ್ ಎವ್ರಿ ನೈಟ್, ಎವ್ರಿ ನೈಟ್, ಫುಡ್ ಮೀನ್ಸ್ ಆಹಾರ, ಆಹಾರ ಹುಡುಕುತ್ತಾ ಸರ್ಚಿಂಗ್ ಫಾರ್ ಫುಡ್, they used to roam here and there, both donkey and owl. Next, ಸ್ವಲ್ಪ ದಿನಗಳ ನಂತರ, after few days, ಸ್ವಲ್ಪ means few, ದಿನ means days, after few days, ನಂತರ means after, okay, after few days, ಗೂಬೆ ಮತ್ತು ಕತ್ತೆ means owl and donkey ನಡುವಿನ between ಸ್ನೇಹ ಫ್ರೆಂಡ್ಶಿಪ್ ಸಂಬಂಧ ಬಲವಾಯಿತು. After few days, friendship between owl and donkey became very strong. ಬಲವಾಯಿತು means it will become very strong. ಪರಸ್ಪರರಲ್ಲಿ between them ನಂಬಿಕೆ ಹೆಚ್ಚಾಗಿ, faith also increased between them and they became ಪ್ರಾಣ ಸ್ನೇಹಿತರಾದರು. ಪ್ರಾಣ ಸ್ನೇಹಿತರ means best friends. Both became best friends. ಹೀಗಿರುವಾಗ, ಸೊ ಲೈಕ್ ದಿಸ್, ಒನ್ ಡೇ ಒಂದು ದಿನ, ಒನ್ ಡೇ ರಾತ್ರಿ, ಒಂದು ದಿನ, ಒನ್ ಡೇ ರಾತ್ರಿ, ನೈಟ್ ಟೈಮ್, ಹೊತ್ತಿನಲ್ಲಿ, ರಾತ್ರಿ ಹೊತ್ತಿನಲ್ಲಿ, ಇನ್ ನೈಟ್, ಹೊತ್ತು ಮೀನ್ಸ್ ಟೈಮ್, ರಾತ್ರಿ ಹೊತ್ತಿನಲ್ಲಿ ಆಹಾರ ಹುಡುಕುತ್ತಿರುವಾಗ, ವೈಲ್ ಸರ್ಚಿಂಗ್, ಹುಡುಕು ಮೀನ್ಸ್ ಸರ್ಚಿಂಗ್, ಆಹಾರ ಮೀನ್ಸ್ ಫುಡ್, ವೈಲ್ ಸರ್ಚಿಂಗ್ ಫುಡ್, ಕತ್ತೆಯು ಗೂಬೆಗೆ, ದೆನ್ ಡಾಂಕಿ ಸೇಡ್ ಟು ಗೂಬೆ ಮೀನ್ಸ್ ಔಲ್, ಡಾಂಕಿ ಸೇಡ್ ಟು ಔಲ್, ನಾನು ಇಂದು ಬಹಳ ಸಂತೋಷವಾಗಿದ್ದೇನೆ. ವಾಟ್ ಟೋಲ್ಡ್ ಡಾಂಕಿ? ಡಾಂಕಿ ಟೋಲ್ಡ್ ಟು ಔಲ್, ಕತ್ತೆಯು ಗೂಬೆಗೆ ನಾನು ಇಂದು ಬಹಳ ಸಂತೋಷವಾಗಿದ್ದೇನೆ ಮೀನ್ಸ್ ಐ ಆಮ್ ವೆರಿ ಹ್ಯಾಪಿ ಟುಡೇ. ಬಹಳ ಮೀನ್ಸ್ ಮೋರ್ ಹ್ಯಾಪಿ ಆರ್ ವೆರಿ ಹ್ಯಾಪಿ. ಬಹಳ ಮೀನ್ಸ್ ಮೋರ್, ಐ ಆಮ್ ಮೋರ್ ಹ್ಯಾಪಿ ಟುಡೇ. ಸಂತೋಷ ಮೀನ್ಸ್ ಹ್ಯಾಪಿ. ಓಕೆ, ಸಂತೋಷ ಮೀನ್ಸ್ ಹ್ಯಾಪಿ ಆಗಿದ್ದು. ನನಗೆ ಒಂದು ಹಾಡು ಹಾಡಬೇಕೆನ್ನುವ ಬಯಕೆ ಉಂಟಾಗುತ್ತಿದೆ. ಡಾಂಕಿ ಟೋಲ್ಡ್, ನನಗೆ ಫಾರ್ ಮೀ ಒಂದು ಹಾಡು ಹಾಡಬೇಕೆನ್ನುವ ಮೀನ್ಸ್ I want to sing a one song. I am feeling like, ಬಯಕೆ means feeling. I am feeling to sing a song today because I am very happy. ಉಂಟಾಗುತ್ತಿದೆ, I am feeling. ಆಗ ಗೂಬೆಯು, then ಗೂಬೆ means owl told to donkey, ಕತ್ತೆಗೆ, what owl told to dog is, ನೀನು ಈ ನಡುರಾತ್ರಿಯಲ್ಲಿ, ನಡುರಾತ್ರಿ means midnight, ನಡು means mid, ನಡುರಾತ್ರಿ ಮೀನ್ಸ್ ಮಿಡ್ ನೈಟ್, ಹಾಡು ಹಾಡುವುದು ಸರಿಯಲ್ಲ. ಇಟ್ ಈಸ್ ನಾಟ್, ಸರಿಯಲ್ಲ ಮೀನ್ಸ್ ಇಟ್ ಈಸ್ ನಾಟ್ ರೈಟ್. ಓಕೆ, ಇಟ್ ಈಸ್ ನಾಟ್ ರೈಟ್ ಟು ಸಿಂಗ್ ಎ ಸಾಂಗ್ ಇನ್ ದಿಸ್ ಮಿಡ್ ನೈಟ್. ದಟ್ ಔಲ್ ಟೋಲ್ಡ್ ಟು ಡಾಂಕಿ. ಬಿಕಾಸ್, ಏಕೆಂದರೆ ಮೀನ್ಸ್ ಬಿಕಾಸ್. ದೆನ್ ವಾಟ್ ಇಟ್ ಟೋಲ್ಡ್? ಬಿಕಾಸ್
ಜನರೆಲ್ಲ ಊರಿನ ಜನರೆಲ್ಲ ಮಲಗಿದ್ದಾರೆ. ಆಲ್ ವಿಲೇಜ್ ಪೀಪಲ್ ಆರ್ ಸ್ಲೆಪ್ಟ್. ಜನ ಮೀನ್ಸ್ ಪೀಪಲ್, ಮಲಗಿದ್ದಾರೆ ಮೀನ್ಸ್ ಆಲ್ ಆರ್ ಸ್ಲೆಪ್ಟ್. ಹಾಗೂ ಮೀನ್ಸ್ ಆ್ಯಂಡ್, ನಿನ್ನ ಯುವರ್ ರೈತನು ಆಯಾಸವಾಗಿ ಮಲಗಿದ್ದಾನೆ. ಯುವರ್ ಫಾರ್ಮರ್ ಆಲ್ಸೋ ಸ್ಲೆಪ್ಟ್ ವಿತ್ ಟಯರ್ಡ್. ಆಯಾಸ ಮೀನ್ಸ್ ಟಯರ್ಡ್, ಮಲಗಿದ್ದಾನೆ, ಸೊ ಹಿ ಸ್ಲೆಪ್ಟ್ ವಿತ್ ಟಯರ್ಡ್. ನೀನು ಯು ಹಾಡು ಹಾಡಿದರೆ ಆತ ಎಚ್ಚರಗೊಂಡು ಬಂದು ನಿನ್ನನ್ನು ಶಿಕ್ಷಿಸುತ್ತಾನೆ. ಅದಲ್ಲದೆ ನಿನ್ನ ಧ್ವನಿಯು ಮಧುರವಾಗಿಲ್ಲ. ವಾಟ್ ಔಲ್ ಟೋಲ್ಡ್ ಈಸ್ ದಿಸ್ ನೈಟ್ ಊರಿನ ಜನರೆಲ್ಲ ಮಲಗಿದ್ದಾರೆ. ಆಲ್ ಪೀಪಲ್ ವೇರ್ ಸ್ಲೆಪ್ಟ್ ಆ್ಯಂಡ್ ಆಲ್ಸೋ ಯುವರ್ ಫಾರ್ಮರ್ ಆಲ್ಸೋ ಸ್ಲೆಪ್ಟ್ ವಿತ್ ಟಯರ್ಡ್ನೆಸ್. ಸೊ ನೀನು ಹಾಡು ಹಾಡಿದರೆ ಇಫ್ ಯು ಸಿಂಗ್ ಎ ಸಾಂಗ್, ಆತ ಎಚ್ಚರಗೊಂಡು, ದೆನ್ ದಟ್ ರೈತ, ಆತ ಮೀನ್ಸ್ ಹಿಯರ್ ರೈತ, ವಿಲ್ ವೇಕ್ ಅಪ್, ಬಂದು, ಆ್ಯಂಡ್ ಹಿ ವಿಲ್ ಕಮ್, ನಿನ್ನನ್ನು ಶಿಕ್ಷಿಸುತ್ತಾನೆ. ಶಿಕ್ಷೆ ಮೀನ್ಸ್ ಪನಿಷ್ಮೆಂಟ್. ಹಿ ವಿಲ್ ಕಮ್ ಆ್ಯಂಡ್ ಗಿವ್ ಯು ಪನಿಷ್ಮೆಂಟ್. ಅದಲ್ಲದೆ, ನಾಟ್ ಓನ್ಲಿ ದಟ್, ಅದಲ್ಲದೆ ಮೀನ್ಸ್ ನಾಟ್ ಓನ್ಲಿ ದಟ್, ನಿನ್ನ ಧ್ವನಿಯು ಮಧುರವಾಗಿಲ್ಲ. ಯುವರ್ ವಾಯ್ಸ್, ಧ್ವನಿ ಮೀನ್ಸ್ ವಾಯ್ಸ್, ನಿನ್ನ ಧ್ವನಿಯು ಮಧುರವಾಗಿಲ್ಲ. ಇಟ್ ಈಸ್ ನಾಟ್ ಮೆಲೋಡಿ. ಮಧುರ ಮೀನ್ಸ್ ಮೆಲೋಡಿ. ಆ್ಯಂಡ್ ನಾಟ್ ಓನ್ಲಿ ದಟ್, ಯುವರ್ ವಾಯ್ಸ್ ಆಲ್ಸೋ ನಾಟ್ ಮೆಲೋಡಿ. ನೀನು ಹಾಡಿದರೆ ಕರ್ಕಶ ಧ್ವನಿ ಉಂಟಾಗುತ್ತದೆ. ಇಫ್ ಯು ಸಿಂಗ್, ನೀನು ಹಾಡಿದರೆ ಮೀನ್ಸ್ ಇಫ್ ಯು ಸಿಂಗ್, ಕರ್ಕಶ ಧ್ವನಿ, ಹಾರ್ಶ್ ಆರ್ ಅನ್ಪ್ಲೆಸೆಂಟ್ ವಾಯ್ಸ್ ವಿಲ್ ಕಮ್. ಇಫ್ ಯು ಸಿಂಗ್, that owl is telling to donkey, if you sing harsh voice or unpleasant voice will come. ಆದ್ದರಿಂದ, that's why, ಆದ್ದರಿಂದ means that's why ನೀನು ಹಾಡುವುದು ಬೇಡ ಎಂದಿತು. that's why ಹಾಡುವುದು ಬೇಡ means don't sing. that owl told don't sing because your voice is very unpleasant. ಆಗ means that time, ಕತ್ತೆಯು ಕೋಪದಿಂದ, ಡಾಂಕಿ ಗಾಟ್ ಆ್ಯಂಗ್ರಿ, ಕೋಪದಿಂದ, ವಿತ್ ಆ್ಯಂಗ್ರಿ, ನಿನಗೆ ನನ್ನನ್ನು ಕಂಡರೆ ಅಸೂಯೆ. ಇಟ್ ಟೆಲ್ ಟು ಆಲ್ ದಟ್ ಯು ಆರ್ ಫೀಲಿಂಗ್ ಜೆಲಸಿ ಅಬೌಟ್ ಮೀ, ಬಿಕಾಸ್, ಏಕೆಂದರೆ ಮೀನ್ಸ್ ಬಿಕಾಸ್, ನಿನ್ನ ಕಂಠ ನನ್ನ ಕಂಠಕ್ಕಿಂತ ಕರ್ಕಶವಾಗಿದೆಯಲ್ಲ, ಅದಕ್ಕೆ ನಿನಗೆ ಹೊಟ್ಟೆ ಕಿಚ್ಚು ಎಂದು ತಾನು ಹಾಡಲು ಪ್ರಾರಂಭಿಸಿತು. ವಾಟ್ ಡಾಂಕಿ ಡಿಡ್? ಇಟ್ ಟೋಲ್ಡ್ ದಟ್ ನಿನ್ನ ಕಂಠ ಮೀನ್ಸ್ ನಿನ್ನ, ಯುವರ್ ವಾಯ್ಸ್ ಈಸ್, ನನ್ನ ಕಂಠಕ್ಕಿಂತ, ನನ್ನ ಮೀನ್ಸ್ ಕಂಠ ಮೀನ್ಸ್ ಮೈ ವಾಯ್ಸ್, ಕರ್ಕಶವಾಗಿದೆಯಲ್ಲ ಮೀನ್ಸ್ ಡಾಂಕಿ ಟೋಲ್ಡ್ ಟು ಆಲ್ ದಟ್ ಯುವರ್ ವಾಯ್ಸ್ ಈಸ್ ಮೋರ್ ಅನ್ಪ್ಲೆಸೆಂಟ್ ದೆನ್ ಮೈ ವಾಯ್ಸ್. ಸೊ ಅದಕ್ಕೆ ದಟ್ಸ್ ವೈ ನಿನಗೆ ಹೊಟ್ಟೆ ಕಿಚ್ಚು. ದಟ್ಸ್ ವೈ ಯುವರ್ ಜೆಲಸಿ. ಹೊಟ್ಟೆ ಕಿಚ್ಚು ಮೀನ್ಸ್ ಜೆಲಸ್. ಯು ಆರ್ ಜೆಲಸ್ ಅಬೌಟ್ ಮೀ ಎಂದು. ಸೊ ಆ್ಯಂಡ್ ಟೋಲ್ಡ್ ಲೈಕ್ ದಿಸ್, ತಾನು ಹಾಡಲು ಪ್ರಾರಂಭಿಸಿತು. ತಾನು ಮೀನ್ಸ್ ದಟ್ ಡಾಂಕಿ ಹಾಡಲು, ಸಿಂಗಿಂಗ್, ಸ್ಟಾರ್ಟೆಡ್, ಪ್ರಾರಂಭಿಸಿತು ಮೀನ್ಸ್ ಸ್ಟಾರ್ಟೆಡ್ ಸಿಂಗಿಂಗ್. ಆಗ ಗೂಬೆ, ದಟ್ ಟೈಮ್ ಗೂಬೆ, ಔಲ್, ಕತ್ತೆಯನ್ನು ತಡೆದು, ಇಟ್ ದಟ್ ಔಲ್ ಸ್ಟಾಪ್ಡ್ ಡಾಂಕಿ, ತಡೆದು ಮೀನ್ಸ್ ಸ್ಟಾಪ್ಡ್. ನೋಡು ಗೆಳೆಯ, ಸಿ ಫ್ರೆಂಡ್, ನೋಡು ಗೆಳೆಯ, ಗೆಳೆಯ ಮೀನ್ಸ್ ಫ್ರೆಂಡ್, ನಾನು ನಿನ್ನ ಪ್ರಾಣ ಸ್ನೇಹಿತ, ಐ ಆಮ್ ಯುವರ್ ಬೆಸ್ಟ್ ಫ್ರೆಂಡ್. ನೋಡು ಗೆಳೆಯ, ಸಿ ಫ್ರೆಂಡ್, ನಾನು ನಿನ್ನ ಪ್ರಾಣ ಸ್ನೇಹಿತ, ಐ ಆಮ್ ಯುವರ್ ಬೆಸ್ಟ್ ಫ್ರೆಂಡ್, ನಾನು ಸದಾ ನಿನ್ನ ಒಳ್ಳೆಯದನ್ನೇ ಬಯಸುತ್ತೇನೆ. ನಾನು ಸದಾ ಮೀನ್ಸ್ ಆಲ್ವೇಸ್, ಐ ಆಮ್ ಆಲ್ವೇಸ್, ನಿನ್ನ ಮೀನ್ಸ್ ಯುವರ್, ಒಳ್ಳೆಯದನ್ನು ಮೀನ್ಸ್ ಒಳ್ಳೆಯದು ಮೀನ್ಸ್ ಗುಡ್ ಥಿಂಗ್. ಐ ವಿಶ್ ಆಲ್ವೇಸ್ ಗುಡ್ ಅಬೌಟ್ ಯು. ಬಯಸುತ್ತೇನೆ ಮೀನ್ಸ್, ಬಯಸು ಮೀನ್ಸ್ ವಿಶಿಂಗ್. ಐ ವಿಶ್ ಆಲ್ವೇಸ್ ಗುಡ್ ಅಬೌಟ್ ಯು. ನಿನಗೆ ಕೇಡು ಬಯಸುವವನಲ್ಲ. ಕೇಡು ಮೀನ್ಸ್ ಬ್ಯಾಡ್ ಥಿಂಗ್. ಸೊ ಐ ವಿಲ್ ನಾಟ್ ವಿಶ್ ಎನಿ ಬ್ಯಾಡ್ ಅಬೌಟ್ ಯು. ನನ್ನ ಮಾತು ಕೇಳು ಎಂದಿತು. ಪ್ಲೀಸ್ ಲಿಸನ್, ಕೇಳು ಮೀನ್ಸ್ ನನ್ನ ಮಾತು ಕೇಳು ಮೀನ್ಸ್ ಪ್ಲೀಸ್ ಲಿಸನ್ ಟು ಮೀ, ಔಲ್ ಟೋಲ್ಡ್ ಟು ಡಾಂಕಿ. ದೆನ್ ಡಾಂಕಿ ಟೋಲ್ಡ್, ಪ್ರಾಣ ಸ್ನೇಹಿತನೆಂಬ ಕರುಣೆಯಿಲ್ಲದ ಕತ್ತೆಯು
ಗೂಬೆಗೆ ನನ್ನ ಸಂತೋಷವನ್ನು ಬಯಸದ ನಿನ್ನ ಸ್ನೇಹ ನನಗೆ ಅಗತ್ಯವಿಲ್ಲ. ಇನ್ನು ಮುಂದೆ ನೀನು ನನ್ನ ಗೆಳೆಯನಲ್ಲ ಎಂದಿತು. ದಟ್ ಮರ್ಸಿಲೆಸ್ ಡಾಂಕಿ, ಕರುಣೆ ಇಲ್ಲದ ಮೀನ್ಸ್ ದಟ್ ಮರ್ಸಿಲೆಸ್ ಡಾಂಕಿ, ಕತ್ತೆಯು, it has no mercy, that owl is my friend, he is telling something, I have to listen. No, without mercy that donkey told ಗೂಬೆಗೆ, donkey told to ಗೂಬೆ, what donkey told is, ನನ್ನ ಸಂತೋಷವನ್ನು ಬಯಸದ ನಿನ್ನ ಸ್ನೇಹ ಮೀನ್ಸ್ ಯು ಆರ್ ನಾಟ್ ವಿಶಿಂಗ್ ಮೈ ಹ್ಯಾಪಿನೆಸ್. ಸೊ ನಿನ್ನ ಸ್ನೇಹ ನನಗೆ ಅಗತ್ಯವಿಲ್ಲ ಮೀನ್ಸ್ ನಾಟ್ ನೆಸೆಸರಿ, ಇಟ್ ಈಸ್ ನಾಟ್ ನೆಸೆಸರಿ, it is not needed. That donkey told to owl that your friendship is not needed because you are not wishing my happiness. ಇನ್ನು ಮುಂದೆ ನೀನು ನನ್ನ ಗೆಳೆಯನಲ್ಲ. ನೌ ಆನ್ವರ್ಡ್ಸ್, ಇನ್ನು ಮುಂದೆ ಮೀನ್ಸ್ ನೌ ಆನ್ವರ್ಡ್ಸ್, ನೀನು ನನ್ನ ಗೆಳೆಯನಲ್ಲ, ಯು ಆರ್ ನಾಟ್ ಮೈ ಫ್ರೆಂಡ್ ಎಂದು ದಟ್ ಡಾಂಕಿ ಟೋಲ್ಡ್. ಆ ನಂತರ ಕತ್ತೆಯು ತನ್ನ ಕರ್ಕಶ ಧ್ವನಿಯಿಂದ ಹಾಡತೊಡಗಿತು. ಆ ನಂತರ ಮೀನ್ಸ್ ಆಫ್ಟರ್ವರ್ಡ್ಸ್, ಕತ್ತೆಯು ತನ್ನ ಕರ್ಕಶ ಧ್ವನಿಯಿಂದ, ದಟ್ ಡಾಂಕಿ ವಿತ್ ಹಿಸ್ ಅನ್ಪ್ಲೆಸೆಂಟ್ ವಾಯ್ಸ್ ಸ್ಟಾರ್ಟೆಡ್, ಹಾಡತೊಡಗಿತು ಮೀನ್ಸ್ ಸ್ಟಾರ್ಟೆಡ್ ಸಿಂಗಿಂಗ್. ಗೂಬೆಯು ಅಲ್ಲಿಂದ ಹಾರಿ ಹೋಯಿತು. ದಟ್ ಔಲ್ ವೆಂಟ್ ಅವೇ ಫ್ರಮ್ ದಟ್ ಪ್ಲೇಸ್. ನೆಕ್ಸ್ಟ್ ವಾಟ್ ಹ್ಯಾಪನ್? ಮಲಗಿದ್ದ ರೈತ ಎಚ್ಚರಗೊಂಡು ಬಂದವನೇ ಕೋಪದಿಂದ ನನ್ನ ನಿದ್ದೆಯನ್ನು ಹಾಳು ಮಾಡಿದೆ ಎಂದು ಕತ್ತೆಗೆ ಚೆನ್ನಾಗಿ ಹೊಡೆದು ಒಂದು ಕಂಬಕ್ಕೆ ಕಟ್ಟಿ ಹಾಕಿದ. ವಾಟ್ ಹ್ಯಾಪನ್? ಒನ್ಸ್ ದಟ್ ಡಾಂಕಿ ಸ್ಟಾರ್ಟೆಡ್ ಸಿಂಗಿಂಗ್, ದಟ್ ಮಲಗಿದ್ದ ರೈತ ಎಚ್ಚರಗೊಂಡನು. ದಟ್ ರೈತ ಗಾಟ್ ಅಪ್, ಎಚ್ಚರಗೊಂಡ ಮೀನ್ಸ್ ಹಿ ವೇಕನ್ಡ್, ಆ್ಯಂಡ್ ಬಂದವನೇ ಹಿ ಕೇಮ್ ವಿತ್ ಆ್ಯಂಗ್ರಿ, ಕೋಪದಿಂದ, ವಿತ್ ಆ್ಯಂಗ್ರಿ ಹಿ ಕೇಮ್, ನನ್ನ ನಿದ್ದೆಯನ್ನು ಹಾಳು ಮಾಡಿದೆ, ಯು ಡಿಸ್ಟರ್ಬ್ಡ್ ಮೈ ಸ್ಲೀಪ್. ನಿದ್ದೆಯನ್ನು ಹಾಳು ಮಾಡಿದೆ ಮೀನ್ಸ್ ಯು ಡಿಸ್ಟರ್ಬ್ ಮೈ ಸ್ಲೀಪ್, ನಿದ್ದೆ ಮೀನ್ಸ್ ಸ್ಲೀಪ್. ಸೊ ದಟ್ ರೈತ ಟೋಲ್ಡ್ ಟು ಕತ್ತೆ, ಡಾಂಕಿ, ಯು ಡಿಸ್ಟರ್ಬ್ ಮೈ ಸ್ಲೀಪ್ ಎಂದು ಕತ್ತೆಗೆ ಚೆನ್ನಾಗಿ ಹೊಡೆದು ಮೀನ್ಸ್ ಹಿ ಬೀಟನ್, ಹಿ ನೈಸ್ಲಿ ಬೀಟ್ ದ ಡಾಂಕಿ. ದೆನ್ ಒಂದು ಕಂಬಕ್ಕೆ, ಒನ್ ಪಿಲ್ಲರ್, ಕಂಬ ಮೀನ್ಸ್ ಪಿಲ್ಲರ್, ಕಟ್ಟಿ ಹಾಕಿದ. ಹಿ ಟೈಡ್ ದಟ್ ಡಾಂಕಿ ಟು ದ ಒನ್ ಪಿಲ್ಲರ್. ಸ್ವಲ್ಪ ಸಮಯದ ನಂತರ, ಆಫ್ಟರ್ ಸಮ್ ಟೈಮ್, ಸ್ವಲ್ಪ ಸಮಯ ಮೀನ್ಸ್ ಟೈಮ್, ನಂತರ ಮೀನ್ಸ್ ಆಫ್ಟರ್ ಸಮ್ ಟೈಮ್, ಬಂದ ಗೂಬೆಯು, ಆಫ್ಟರ್ ಸಮ್ ಟೈಮ್ ದಟ್ ಔಲ್ ಕೇಮ್ ಬ್ಯಾಕ್ ಆ್ಯಂಡ್ ಕತ್ತೆಯನ್ನು ಕಂಡು, ಆಫ್ಟರ್ ಸೀಯಿಂಗ್ ಕತ್ತೆ ಡಾಂಕಿ, ರೈತ ನಿನ್ನ ಹಾಡಿಗೆ ಒಳ್ಳೆಯ ಬಹುಮಾನವನ್ನೇ ಕೊಟ್ಟಿದ್ದಾನೆ ಎಂದು ಅಪಹಾಸ್ಯ ಮಾಡಿತು. ವಾಟ್ ದಟ್ ಔಲ್ ಟೋಲ್ಡ್? So that Raita gave good gift after listening your song, means for your song he gave good gift, means apahasya, funny, he made fun about donkey. Then ನೋವಿನಿಂದ ಬಳಲುತ್ತಿದ್ದ ಕತ್ತೆಯು, that donkey was suffering from pain, and ಗೂಬೆಗೆ ನನ್ನನ್ನು, then with that donkey beaten by Raita, so it was suffering from the pain, and also that donkey told to owl, ಕತ್ತೆಯು ಗೂಬೆಗೆ ಮೀನ್ಸ್ ಡಾಂಕಿ ಟೋಲ್ಡ್ ಟು owl, ನನ್ನನ್ನು ಕ್ಷಮಿಸು, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ನಿನ್ನ ಮಾತನ್ನು ಕೇಳದೆ ತಪ್ಪು ಮಾಡಿದೆ. ನಿನ್ನ ಮಾತನ್ನು, ಯುವರ್ ವರ್ಡ್ಸ್, ಕೇಳದೆ, ವಿತೌಟ್ ಲಿಸ್ನಿಂಗ್ ಯುವರ್, ನಾಟ್ ಲಿಸ್ನಿಂಗ್, ಕೇಳದೆ ಮೀನ್ಸ್ ನಾಟ್ ಲಿಸ್ನಿಂಗ್ ಯುವರ್ ವರ್ಡ್. ಐ ಡಿಡ್ ರಾಂಗ್, ತಪ್ಪು ಮಾಡಿದೆ ಮೀನ್ಸ್ ಐ ಡಿಡ್ ರಾಂಗ್. ನಿನ್ನ ಗೆಳೆತನವನ್ನು, ಯುವರ್ ಫ್ರೆಂಡ್ಶಿಪ್, ಅವಮಾನಿಸಿದೆ. ಯುವರ್ ಐ ಮೀನ್ಸ್ ಐ ನಿನ್ನ ಗೆಳೆತನವನ್ನು ಅವಮಾನಿಸಿದೆ, ಅದಕ್ಕೆ ನನಗೆ ತಕ್ಕ ಶಿಕ್ಷೆಯು ದೊರೆಯಿತು. ಐ ಗಾಟ್ ಪನಿಷ್ಮೆಂಟ್ ಬಿಕಾಸ್ ಐ ಡಿಡಂಟ್ faith you, I didn't keep any faith on you. ಅದಕ್ಕೆ ಸೊ ದೆನ್ ಗೂಬೆಯು, ಸ್ನೇಹ ಮಾಡುವುದು ಮುಖ್ಯವಲ್ಲ, ಅದರಲ್ಲಿ ನಂಬಿಕೆ ಇಡುವುದು ಮುಖ್ಯ ಎಂದು ಹೇಳಿತು. ಗೂಬೆ ಟೋಲ್ಡ್ ಟು ಡಾಂಕಿ ದಟ್ ಸ್ನೇಹ ಮೀನ್ಸ್ ಫ್ರೆಂಡ್ಶಿಪ್,
ಮಾಡುವುದು ಮುಖ್ಯವಲ್ಲ, ಮಾಡುವುದು ಮೇಕಿಂಗ್, ಮಾಡುವುದು ಮೀನ್ಸ್ ಮೇಕಿಂಗ್, ಮುಖ್ಯವಲ್ಲ ಮೀನ್ಸ್ ನಾಟ್ ಇಂಪಾರ್ಟೆಂಟ್. ಮೇಕಿಂಗ್ ಫ್ರೆಂಡ್ಶಿಪ್ ಈಸ್ ನಾಟ್ ಇಂಪಾರ್ಟೆಂಟ್. ಅದರಲ್ಲಿ ನಂಬಿಕೆ ಇಡುವುದು ಮುಖ್ಯ. ಅದರಲ್ಲಿ ಮೀನ್ಸ್ ಕೀಪಿಂಗ್, ನಂಬಿಕೆ ಮೀನ್ಸ್ ಫೇತ್. ಸೊ ಕೀಪಿಂಗ್ ಇಡುವುದು ಮೀನ್ಸ್ ಕೀಪಿಂಗ್ ಫೇತ್ ಇನ್ ಫ್ರೆಂಡ್ಶಿಪ್ ಈಸ್ ಇಂಪಾರ್ಟೆಂಟ್ ದೆನ್ ಮೇಕಿಂಗ್ ಫ್ರೆಂಡ್ಶಿಪ್. ಮುಖ್ಯ ಮೀನ್ಸ್ ಇಂಪಾರ್ಟೆಂಟ್ ಎಂದು ತಿಳಿ ಹೇಳಿತು. ದೆನ್ ದಟ್ ಔಲ್ ಕನ್ವಿನ್ಸ್ಡ್ ದಟ್ ಮೇಕಿಂಗ್ ಫ್ರೆಂಡ್ಶಿಪ್ ಈಸ್ ನಾಟ್ ಇಂಪಾರ್ಟೆಂಟ್ ಬಟ್ keeping faith in friendship is very important. Like that, it convinced a donkey and both again became best friends.